ಹಲೋ ಗೈಸ್, ಗುಡ್ ಮಾರ್ನಿಂಗ್. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತೇನಪ್ಪ ಅಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಐತಿ. ಸೊ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಂಗ ನಮ್ಮ ಮನೆಯೊಳಗೂ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಯಾರ. ಸೊ ಬರೀ ನೋಡೋಣ ಹೆಂಗೆ ಮಾಡ್ಯಾರಂತ. जय जय हो शंकरा आदिदेव शंकरा तेरे जाप के बिना चले ये सांस किस तरह मेरा कर्म तू ही जान। A few minutes later. ಗೈಸ್ ಏನಪ್ಪ ಅಂತಂದ್ರೆ ಈಗ ನಾವು ಬೆಳಗಾವಿಗೆ ಬಂದೇವಿ. ಸ್ವಲ್ಪ ಕೆಲಸ ಸಿಗ್ತಾ ಬೆಳಗಾವಿಗೆ ಬಂದೇವಿ. ಸೊ ಇಲ್ಲಿಂದ ಮತ್ತೆ ಧಾರವಾಡಕ್ಕೆ ಹೋಗ್ತೀವಿ. ಸೊ ಬರೀ ಧಾರವಾಡದಾಗ ಸಿಗ್ತೇನೆ. ಗೈಸ್ ಏನಪ್ಪ ಅಂತಂದ್ರೆ ಈಗ ಪುರೋಹಿತ್ ಸ್ವೀಟ್ಸಿಗೆ ಬಂದೇವಿ. ಸ್ವೀಟ್ಸ್ ಅದು ತೊಗೊಳತ್ತೀವಿ. ಇಲ್ಲೈತಿ ನನಗೆ ಪುರೋಹಿತ್ ಸ್ವೀಟ್ಸ್. ಸೊ ಬರೀ ಸ್ವೀಟ್ಸ್ ಅದು ತೊಗೊಳ್ಳೋಣ ಹೆಂಗಂತ ನೋಡು. ಇಲ್ಲಿ ಏನೇನೋ ಸ್ವೀಟ್ಸ್ ಅದು ತೊಗೊಂಡೈತೆ ಅದು. ಇಲ್ಲಿ ನಮ್ಮ ಮಮ್ಮಿ ಎಲ್ಲ ತಿನ್ನತ್ತಾಳ. 2000 years later. ಗೈಸ್ ಏನಪ್ಪ ಅಂತಂದ್ರೆ ಈಗ ಧಾರವಾಡದಾಗ ಇದೀವಿ. ಸೊ ಧಾರವಾಡದಾಗ ಸ್ವಲ್ಪ ಹಂಗೆ ಹೊರಗೆ ಹೊಂಟೇವಿ. ಸೊ ಕಾರಲ್ಲಿ ಮನೆಗೆ ಹಚ್ಚೀವಿ, ಬೈಕ್ ಮೇಲೆ ಹೊಂಟೀವಿ. ಬೈಕ್ ಅಂದ್ರೆ ನಮ್ಮ ಕಡೆ ಯಾವುದೈತೆ ಅಂದ್ರೆ ಓಲಾ S1 Pro ಐತೆ ನೋಡಿ ನಮ್ಮ ಕಡೆ. ಹೈಪರ್ದು ಹಾಕಿದೆ ಅಂದ್ರೆ ಹಾರೇ ಬಿಡ್ತೇನೋ. ಸೊ ಬರ್ರಿ ನೋಡೋಣ ಏನೇನು. ಈಗ ಎಲ್ಲಿ ಬಂದೇವಪ್ಪ ಅಂತಂದ್ರೆ ಇದು ಟೋಲ್ ನಾಕ ಇದೆ. ಇಲ್ಲೈತೆ ನೋಡಿ ಟೋಲ್ ನಾಕ. ನೋಡ್ರಿ ನಮ್ಮ ಗಾಡಿ ಈಗ ಬ್ಯಾಟ್ರಿ ಕಡಿಮೆ ಐತಂತ ಇಕೋ ಮೋಡ್ದಾಗ ಹೊಂಟೈತಿ. ಅದ್ರಾಗ ಆಗ್ತಿತ್ತಂದ S1 Pro. ಇಷ್ಟ ಮಾಡಾರ ಇಲ್ಲಿ ಮುಂದೆ ಟ್ರಾಫಿಕ್ ಐತಿ. ಪಾಲ್ತು ಟ್ರಾಫಿಕ್ ಇದೆ ಇಲ್ಲಾರ. ಏನಿಂದ ಟ್ರಾಫಿಕ್ ಆಗಿಬಿಡ್ತೈತಪ್ಪ ಇಲ್ಲಿ. ಇಲ್ಲಿ ಎಲ್ಲ ಈಗ ಸ್ಕೂಲ ಕಾಲೇಜ್ ಆಫೀಸೆಲ್ಲ ಬಿಡ್ತಾವ. ಹೆಂಗೆ ಗದ್ಲ ಆಗಿಬಿಡ್ತೈತಿ ಎಲ್ಲ ಗದ್ಲ. ನೋಡ್ರಿ BRTS ಚಿಗುರಿ ಅಂತಾರೆ. ಚಿಗುರಿ ನಿಕ್ನೇಮ್ ಈಸ್ ಚಿಗುರಿ. ಇದು ಕೋರ್ಟ್ ಸರ್ಕಲ್ ಇದು ಮುಂದೆ. ಇಲ್ಲಿ ಟ್ರಾಫಿಕ್ನಾಗ ನಿಂತೇವೆ. ಇಲ್ಲಿ ಸಿಗ್ನಲ್. ನಾವು ಎಲ್ಲಿ ಬಂದೇವೆ ಅಂತಂದ್ರೆ ಲೈನ್ ಬಜಾರ್ ಬ್ಯಾಕ್ ಸೈಡ್ ಒಂದು ಹನುಮಂತ ಗುಡಿ ಐತಿ. ಹನುಮಂತ ಗುಡಿ ಬ್ಯಾಕ್ ಸೈಡ್ ಬಂದೀವಿ. ಬ್ಯಾಕ್ ಸೈಡ್ ಅಂದ್ರೆ ಇಲ್ಲಿ ಬೆಂಗಳೂರು ಗೋಬಿ ಮಂಚೂರಿ ಅಂತ ಶಾಪ್ ಅಂಗಡಿ. ಶಾಪ ನಮ್ಮ ವಿಜಯನ ಫ್ರೆಂಡ್ ಅದಾವೆ. ಆ್ಯಕ್ಚುಲಿ ಇಲ್ಲಿ ಬನ್ ಮಸಾಲ ಮತ್ತು ಗೋಬಿ ಭಾಳ ಮಸ್ತ್ ಮಾಡ್ತಾರೆ. ಅದಕ್ಕೆ ನಮ್ಮ ವಿಜಯ್ ಇಲ್ಲಿ ಕರ್ಕೊಂಬಂದಾನೆ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಟ್ರೈ ಮಾಡಿದ್ನಿ. ಸೊ ಈಗ ಬೇಕಾದ್ರೆ ನೀವು ಒಂದು ಸಲ ಇಲ್ಲಿ ಬಂದಾಗ ಇದನ್ನ ಟ್ರೈ ಮಾಡೋದು ಮರಿಬೇಡ್ರಿ. ಇಲ್ಲಿ ಬೆಂಗಳೂರು ಗೋಬಿ ಮಂಚೂರಿ ಅಂತ ಅಂಗಡಿ ಐತಿ. ಸೊ ಇಲ್ಲಿ ನಾವು ಬನ್ ಮಸಾಲ ಮತ್ತು ಗೋಬಿ ಟ್ರೈ ಮಾಡಕ್ಕೆ ಬಂದೀವಿ. ಸೊ ಬರೀ ಎರಡು ಹೆಂಗದ ನೋಡ್ಕೊಂಬರೋಣ. ಫ್ರೈಡ್ ರೈಸ್, ನೂಡಲ್ಸ್, ಬನ್ ಮಸಾಲ, ಗೋಬಿ ರೈಸ್ ಮಿಕ್ಸ್, ಬನ್ ಗೋಬಿ, ಘೀ ರೈಸ್, ಈ ಐಟಮ್ಸ್. ಇದು ಎಲ್ಲಿ ಬರ್ತದೆ ಎಕ್ಸಾಕ್ಟ್ ಬೈ? ಇದು ಲೊಕೇಶನ್ ಬೈ? ಲೊಕೇಶನ್ ಲೈನ್ ಬಜಾರ್ ರೋಡ್ ಹನುಮಂತ ಟೆಂಪಲ್. ಲೈನ್ ಬಜಾರ್ ರೋಡ್ ಹನುಮಂತ ಟೆಂಪಲ್ ಬ್ಯಾಕ್ ಸೈಡ್. ಹಾಂ. ಸೊ ಇಲ್ಲಿ ನೋಡಿರಿ, ಇಲ್ಲಿ ಫೇಮಸ್ ಇತ್ತಿದೆ. ಇಲ್ಲಿ ಬನ್ ಮಸಾಲ ಆಗಲಿ ನಿಮ್ಗೆ ಏನೇನು ಐಟಮ್ ಹೇಳಿದಿಲ್ಲ ಎಲ್ಲ ಭಾಳ ಮಸ್ತ್ ಸಿಗ್ತೈತಿ ಇಲ್ಲಿ. ಸೊ ಒಂದ್ಸಲ ಬಂದು ನೀವೆಲ್ಲ ಟ್ರೈ ಮಾಡಿರಿ. ಬೆಸ್ಟ್ ಅಂದ್ರೆ ಬೆಸ್ಟ್. ನಾವು ಟ್ರೈ ಮಾಡಕ್ಕೆ ಬಂದೇವಿ ಈಗ. ನೋಡಿರಿ ನಮ್ದು ಬನ್ ಮಸಾಲೆ ಕೊಟ್ರಿ ಆಲ್ರೆಡಿ. ಸೊ ತೋರಿಸಿ ಒಳಗೆ ಹೆಂಗಿರ್ತದ. ಸೊ ಇಲ್ಲಿ ನೋಡಿರಿ ಈ ಟೈಪ್ ಎಲ್ಲ ಬನ್ ಮಸಾಲ ಒಳಗೆ ಈ ಟೈಪ್ ಎಲ್ಲ ಹಾಕಿ ಕೊಡ್ತಾರೆ. ಸೊ ಧಾರವಾಡದಾಗ ನಿಮ್ಗೆ ಎಲ್ಲಿ ಸಿಗಲ್ಲ ಈ ಟೈಪ್. ಇಲ್ಲಿ ಎಲ್ಲಿ ಲೇಟಾಗಿ ಸಿಗ್ತೈತೆ. ಸೊ ಒಂದ್ಸಲ ಬಂದು ಟ್ರೈ ಮಾಡಿರಿ ಇಲ್ಲಿ. ಈ ಬೈ ಇಲ್ಲೇ ಇರ್ತಾನೆ. ಬೈ ಹೆಸರೇನು ಬೈ ನಿಂದ? ಅಭಿಷೇಕ್ ಬೈ. ಸ್ಪೆಷಲ್ ಗೋಬಿ ಬಂದೈತಿ. ಸೊ ಬರೀ ಟ್ರೈ ಮಾಡೋದು ಹೆಂಗೈತೆ ಅಂತ. ಅದನ್ನು ಬೆಸ್ಟ್ ಅಂತೂ ಐತಿ. ಯಾಕಂದ್ರೆ ನಾವು ಇಲ್ಲಿ ಕಾಯಂ ಬರ್ತಿರ್ತೀವಿ. ಸೊ ನೀವು ಒಂದ್ಸಲ ಇಲ್ಲಿ ಬಂದು ಹೋದ್ರೆ ಗೊತ್ತಾಗ್ತೈತೆ ಹೆಂಗೆ ಟೇಸ್ಟ್ ಅಂತೇಳಿ. 15 minutes later.
ತನಕ ಸೌಂಡ್ ತೋರಿಸಿದ್ದು ಇದೇ ಗಾಡಿ ಇದೆ. ಈ ಗಾಡಿಗೆ ಆ್ಯಕ್ಚುಲಿ ಇದು S1 Pro ಐತ್ಲ, ಇದಕ್ಕೆ ಸ್ಪೀಕರ್ ಐತಿ. ಸೌಂಡ್ ನೋಡ್ರಿ ಹೆಂಗೆ ಬರತೈತಿ ಅದು. ಹೆಸರು ಏನಿದೆ ಹೆಸರು? ನಿನ್ನ ಹೆಸರು ನೋಡು, ಇದನ್ನ ಹಾಕ್ತಾನೆ ವಿಡಿಯೋ. ನಿನ್ನ ಹೆಸರೇನು? ನಿಂದೆ ಹಂಗೆ ಯಾಕದ ಗಂಟೆಗೆ? ಏನಿದೆ ಹೆಸರು? ಎಷ್ಟಂತೀನಿ? ಎಷ್ಟಂತ? ಯಾವ ಸ್ಕೂಲಿಗೆ ಹೋಗ್ತೀಯ? ಏನು ಮಾಡ್ತೀವಿ ಸ್ಕೂಲಿಗೆ ಹೋಗಿ? ಮತ್ತೆ ಇವತ್ತಾಕೆ ಹೋಗಿಲ್ಲ? ಇವತ್ತ ನಾನು ನಿಮ್ಮ ಜೊತೆ ಬರೋಕೆ ಸುಟ್ಟಿ ಮಾಡಲಿ. ನಮ್ಮ ಜೊತೆ ಬರಾಕ ಸಾಟರ್ಡೆ ಐತ್ಲ, ಮತ್ತು ಹಾಫ್ ಡೇ ಇರ್ತಿತ್ತು, ಹೋಗಿದ್ರೆ ಈಗ ಬರ್ಬೋದಿತ್ತು. ಇಲ್ಲ, ಆಕಿನ ಸೂಟಿ ಇರ್ತೈತಿ, ಎವ್ರಿ ಸ್ಯಾಟರ್ಡೆ ಸೂಟಿ ಇರ್ತೈತಿ ಆಕಿಂದ. ಧಾರವಾಡದಾಗೆಲ್ಲ ತಿರುಗಾಡಿ ಕೆಲಸ ಮುಗೀತ. ಸೊ ಈಗ ನೆಕ್ಸ್ಟ್ ಬೆಳಗಾವಿಗೆ ಹೋಗೋದೈತಿ. ಸೊ ಬರ್ರಿ. ಹೋಪ್ ಯು ಗೈಸ್ ವಿಡಿಯೋ ಚಲೋ ಆಗೈತೆ ಅನಿಸ್ತೈತಿ. ಸೊ ವಿಡಿಯೋ ಚಲೋ ಆಗಿತ್ತು ಅಂದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಸೊ ಹಿಂಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ. ಸೊ ಅಂಟಿಲ್ ದೆನ್ ಬೈ ಗೈಸ್.